ವೆಲ್ಕಮ್ ಟು ಮಂಜು ಶ್ರೀ ಕಿಚನ್. ಇವತ್ತಿನ ಡಿಶ್ ಡೋಕ್ಲಾ. ಈವ್ನಿಂಗ್ ಸ್ನ್ಯಾಕ್ಸ್ಗೆ ಗುಡ್ ಸ್ನ್ಯಾಕ್ಸ್. ತುಂಬಾ ಸಾಫ್ಟ್ ಆಗಿರ್ತೈತಿ. ಟ್ರೈ ಮಾಡಿ ನೋಡಿ ಎಲ್ಲರೂ. ಅದಕ್ಕೆ ಬೇಕಾದ ಸಾಮಗ್ರಿಗಳು ನೋಡೋಣ ಬನ್ನಿ. ಕಡಲೆ ಹಿಟ್ಟು, ಉಪ್ಪು, ಅಡುಗೆ ಸೋಡಾ, ಸಕ್ಕರೆ, ಸಾಸಿವೆ, ಅರಿಶಿನ ಪುಡಿ, ಕಾಯಿ ತುರಿ, ಗೋಡಂಬಿ ಇದೆರಡು ಡೆಕೋರೇಷನ್ಗೆ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ, ನಿಂಬೆಹಣ್ಣು, ಕರಿಬೇವು. ಈಗ ಮಾಡೋ ವಿಧಾನ. ಕಡಲೆ ಹಿಟ್ಟು 3 ಕಪ್ ಹಾಕ್ಕೊತಾ ಇದ್ದೀನಿ. ಅರ್ಧ ಸ್ಪೂನ್ ಉಪ್ಪು ಹಾಕ್ಕೊತೀನಿ. 1 ಸ್ಪೂನ್ ಸಕ್ಕರೆ ಹಾಕ್ಕೊತೀನಿ. ಅರ್ಧ ಚಮಚ ಅರಿಶಿನ ಪುಡಿ, ಚಿಟಿಕೆ ಅಡುಗೆ ಸೋಡಾ ಹಾಕ್ಕೊತೀನಿ. ಚೆಂದಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀರು ಹಾಕ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮೋಲ್ಡಿಗೆ ತುಪ್ಪ ಅಪ್ಲೈ ಮಾಡ್ಕೊಂಡಿದ್ದೀನಿ. ಈ ಹದ ಇರಲಿ ಇಟ್ಟು ಪ್ಯಾನ್ಗೆ ಈ ಥರ ಸ್ಟ್ಯಾಂಡ್ ಇಟ್ಟು ನೀರು ಹಾಕೋಣ. ಈಗ ಸ್ವಲ್ಪ ಬಿಸಿಯಾಗಿ ಇದು ಮುಚ್ಚಿರೋಣ. ಹಾಗೆ ಈಗ ಬಿಸಿಯಾಗೈತಿ. ಈಗ ಈ ಮೋಲ್ಡನ್ನು ಇಡೋಣ. ಇದರಲ್ಲಿ ಈಗ ಕ್ಲೋಸ್ ಮಾಡಿ ಸ್ಲೋ ಸಿಮ್ಮಲ್ಲಿ ಒಂದು 20 ನಿಮಿಷ ಬೇಯಿಸೋಣ. ಈಗ ಶುಗರ್ ಸರಪ್ ಮಾಡ್ಕೊಳ್ಳೋಣ. ಸ್ವಲ್ಪ ಎಣ್ಣೆ ಹಾಕ್ಕೊತೀನಿ. ಸಾಸಿವೆ ಹಾಕೋಣ, ಹಸಿಮೆಣಸಿನ್ಕಾಯಿ, ಕರಿಬೇವು ಹಾಕೋಣ. 3 ಟೀ ಸ್ಪೂನ್ ಸಕ್ಕರೆ ಹಾಕ್ಕೊತೀನಿ. ಕೊತ್ತಂಬರಿ ಹಾಕೋಣ. ಸ್ವಲ್ಪ ಕುದೀಲಿ ಇದು. ಈಗ ಶುಗರ್ ಸ್ವಲ್ಪ ಆಗೈತಿ. ಈಗ ನಿಂಬೆ ರಸ ಇಟ್ಕೊಳ್ಳೋಣ. ಈಗ 20 ನಿಮಿಷ ಆಗೈತಿ. ಇದು ಚೆಕ್ ಮಾಡ್ಕೊಳ್ಳೋಣ. ಬೆಂದೈತೆ ಚೆನ್ನಾಗಿ. ಈಗ ಇದನ್ನು ತಣ್ಣಗಾಗಕ್ಕೆ ಒಂದು 5 ನಿಮಿಷ ಬಿಡೋಣ. ಒಂದು ಸ್ವಲ್ಪ ಎಣ್ಣೆ ಹಾಕೋಣ. ಸ್ವಲ್ಪ ಗೋಡಂಬಿ ಹಾಕೋಣ. ಡೆಕೋರೇಷನ್ಗೆ ಇದು ಸ್ವಲ್ಪ ಫ್ರೈ ಆಗಿ. ಈಗ ಫ್ರೈ ಆಗೈತಿ. ಈಗ ಇದು ಕಟ್ ಮಾಡ್ಕೊಳ್ಳೋಣ. ಕಟ್ ಮಾಡ್ಕೊಂಡಿದ್ದೀನಿ. ಶುಗರ್ ಸ್ವಲ್ಪ ಹಾಕೋಣ. ಕಾಯಿ ತುರಿ ಹಾಕ್ಕೊಳ್ಳೋಣ. ಈಗ ಡೋಕ್ಲಾ ರೆಡಿ ಆಗೈತಿ. ಈ ಡಿಶ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಥ್ಯಾಂಕ್ ಯು.